ವಾರಣಿ ಬಾಮಿನಿ ರೂಪಿಣಿ ನಿನ್ನ ಪ್ರೇಮದ ಕರೆಯೋ ಕೇಳಿಸಿತು. ಹೃದಯವು ನಿನ್ನೆಡೆ ಧಾವಿಸಿತು. ವಾರಣಿ ಬಾಮಿನಿ ರೂಪಿಣಿ ನಿನ್ನ ಪ್ರೇಮದ ಕರೆಯೋ ಕೇಳಿಸಿತು. ಹೃದಯವು ನಿನ್ನೆಡೆ ಧಾವಿಸಿತು. ನುಡಿದಿದೆ ಕೊಳ್ಳಲು ವಿರಹದ ಗೀತೆಯೋ. ನುಡಿದಿದೆ ಕೊಳ್ಳಲು ವಿರಹದ ಗೀತೆಯೋ. ನುಡಿದಿದೆ ಕೊಳ್ಳಲು ವಿರಹದ ಗೀತೆಯೋ. ಪಲ್ಲವಿಯೊಂದನೆ ಹಾಡುವೆನೋ ಹಾಡುವೆನೋ. ಪಲ್ಲವಿಯೊಂದನೆ ಹಾಡುವೆನೋ ಹಾಡುವೆನೋ. ವಾರಣಿ ಬಾಮಿನಿ ರೂಪಿಣಿ ನಿನ್ನ ಪ್ರೇಮದ ಕರೆಯೋ ಕೇಳಿಸಿತು. ಹೃದಯವು ನಿನ್ನೆಡೆ ಧಾವಿಸಿತು. ಬಾರ ನುಡಿ ವಿಕಸಿತ ಸುಮಗಳು ಸುಮಕೋಮಲೆಯಂತೆ. ವಿಕಸಿತ ಸುಮಗಳು ಸುಮಕೋಮಲೆಯಂತೆ ಆನಂದದ ನೆನಪು ಮೂಡಿರಲು. ವಿಕಸಿತ ಸುಮಗಳು ಸುಮಕೋಮಲೆಯಂತೆ ಆನಂದದ ನೆನಪು ಮೂಡಿರಲು. ಭಾರತ ಸಮರ ದೇವಿ ದೇವಿ ಭಾರತ ಸಮರ ಒದಗಿ ಬಂದಿರುವುದೀಗ. ಹೌದು, ಭಾರತ ಸಮರ ಒದಗಿ ಬಂದಿರುವುದೀಗ. ಹೌದು ರುಕ್ಮಿಣಿ, ಭಾರತ ಸಮರ ಒದಗಿ ಬಂದಿರುವುದೀಗ. ಅರುಹಲು ನಾನಿಂದು ಧಾವಿಸಿ ಬಂದೆ. ಅರುಗಲು ನಾನಿಂದು ಧಾವಿಸಿ ಬಂದೆ. ವಾರಣಿ ಬಾಮಿನಿ ರೂಪಿಣಿ ನಿನ್ನ ಪ್ರೇಮದ ಕರೆಯೋ ಕೇಳಿಸಿತು. ಹೃದಯವು ನಿನ್ನೆಡೆ ಧಾವಿಸಿತು. ಯುದ್ಧವು ನಿಶ್ಚಯವಾಯಿತು. ನಾನು ಮೊದಲೇ ಹೇಳಲಿದೆ, ಯುದ್ಧವೆಂದರೆ ನಿಮ್ಮ ಹೃದಯವು ನಲಿಯುವುದೆಂದು. ಉಪಾಯವಿಲ್ಲ ರುಕ್ಮಿಣಿ, ಯುದ್ಧವೆಂದು ಅವಶ್ಯಕ. ಆದರೆ ಎಂತಹ ಯುದ್ಧ? ವಿಶ್ವ ಸೃಷ್ಟಿಯಲ್ಲಿ ಎಲ್ಲಿಯೂ ನಡೆಯದ ಅಚಿತ್ಯ ಅಂತ್ಯಕ. ಒಂದು ಕಡೆ ಕೌರವರ 11 ಅಕ್ಷರಣಿ ಸೈನ್ಯದಳ, ಭೀಷ್ಮ, ದ್ರೋಣ, ಕೃಪ, ಶಲ್ಯ ಮುಂತಾದ ಮಹಾರಥಿಕರು. ಮತ್ತೊಂದು ಕಡೆ ಪಾಂಡವರ 7 ಅಕ್ಷರಣಿ ಸೈನ್ಯದಳ. ಯುದ್ಧ ಮುಗಿದ ಮೇಲೆ ಮಾನವ ಜೀವರಾಶಿಯಲ್ಲಿ ಅದೆಷ್ಟು ಜನ ಜೀವಂತರಾಗಿ ಉಳಿಯುವರು? ಯುದ್ಧ ಯುದ್ಧ, ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ ರುಕ್ಮಿಣಿ.
ಈ ಮಾನವ ಲೋಕವನ್ನು ಪ್ರಳಯಾವೃತದಿಂದ ರಕ್ಷಿಸಿ ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪುಗೆಡಬೇಕೆ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸಿ ಪ್ರಿಯ. ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ ಪ್ರಿಯತಮೆ. ಪುರಾತನದ ಹಳಿವೆ ನೂತನದ ಆವಿಷ್ಕಾರ. ಯುದ್ಧವೆಂದು ಅವಶ್ಯಕ. ಆದರೆ ಎಂತಹ ಯುದ್ಧ? ಆದರೆ ಈ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ನಿರ್ಮಿಸುವೆನು. ನನ್ನ ಸಮರಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠೆಯನ್ನು ಬೋಧಿಸುವುದು. ವೀರ ರಕ್ತಿಯಿಂದ ಪೃಥ್ವಿಯ ಕಲುಷವನ್ನು ತೋಯಿಸುವೆನು. ಕುರುಕ್ಷೇತ್ರದ ಒಂದೊಂದು ಧೂಳಿಯ ಕಣವನ್ನು ರಕ್ತದಿಂದ ತೋಯಿಸಿ ಸುಸರ್ಜಿತವನ್ನಾಗಿ ಮಾಡಿ ಒಂದು ಪುಣ್ಯ ಬೀಜವನ್ನು ನೆಡುವೆನು. ಆ ಬೀಜವು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿ ಎಂಬ ಅನರ್ಘ್ಯ ಫಲಪುಷ್ಪಗಳನ್ನು ಜಗತ್ತಿಗೆ ಕೊಡುವುದು ರುಕ್ಮಿಣಿ.